ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನೇ ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನೆ ಪರಮದಯಾಕರ ಕೊಡುಗೆ ನಗಭಯವ ಪರಮದಯಾಕರ ಕೊಡುಗೆ ನಗಭಯವ ಜೀವವು ನಿನದೆಂದೋ ನಂಬಿದೆನಯ್ಯ ಜೀವವು ನಿನದೆಂದು ನಂಬಿದೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯ ಕರುಣಾಳು ಕೃಪೆ ತೋರೆ ಕನಿಕರಿಸು ಹರಿಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸನ ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಇನ್ನೂ ನಮ್ಮ ಮೇಲೆ ಪರಮಾತ್ಮನ ಕರುಣೆಯೂ ಬಾರದಿಲ್ಲವಲ್ಲ. ನಾನೀಗಲೇ ದ್ವಾರಕ್ಕೆ ಹೋಗಿ ಪರಮಾತ್ಮನನ್ನೂ ಕಂಡು ಬರುವೆನು. ಅರಣ್ಯವಾಸವ ಜ್ಞಾನುಸಾರದಿ ಅರಣ್ಯವಾಸ ಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಮಾಧವ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೈ ಪಾಮರರಾದ ಪಾಂಡವರಿಗೆ ನೈ ಧರ್ಮದಿ ರಾಜ್ಯವ ಕರುಣಿಸು ದೇವಾ ಧರ್ಮದಿ ರಾಜ್ಯವ ಕರುಣಿಸು ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯ ಕರುಣಾಳು ಕೃಪೆ ತೋರೆ ಕನಿಕರಿಸು ಹರಿಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಮಾಧವ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಸಿಕ್ಕಳರೆಯ ಗುರು ಪಾಂಡವರಳು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ಅಂಧಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಅಂಧಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಅದುಮ ಭೀಮನ ವಧಿಸಲು ನಾವು ವಿಧ ಪ್ರಯೋಗವೆಸಗಿದರು ಅದುಮ ಭೀಮನ ವಧಿಸಲು ನಾವು ವಿಧ ಪ್ರಯೋಗವೆಸಗಿದರು ಸಧೀಮನವನು ಎದೆಗೆಡದೆ
ಎದೆಗೆಣದೆ ಮದಕರಿಯನ್ವಯ ಕೊಬ್ಬಿಯರು ಮಾಧವನ ಬೆಂಬಲದು ಮೆರೆಯು ಅಧಾಂಧ ಪಾಂಡವನಾರ್ಭಟವ ಮಾಧವನ ಬೆಂಬಲದಿ ಮೆರೆಯು ಅಧಾಂಧ ಪಾಂಡವನಾರ್ಭಟವ ಸದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್ ಸದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಜಾಧವರಾಜರ ಸೈನ್ಯವು ದೊರೆತರೆ ಸುಲಭದಿ ಬಣಿ ಶತ್ರುಗಳ ಜಾಧವರಾಜರ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ ಬಾಮರಮಣನು ಎನ್ನ ಶವಾದಳ ಹೋದ ಕೈಗೆ ಭೀಮನ ಬಾಮರಮಣನು ಎನ್ನ ಶವಾದರ ಹೋಮ ಕೈಗೆ ಭೀಮನ ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕೊಟ್ಟಿಹರು ಪಡವ ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಡವ ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಹರಯನಾಳ ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಹರಯನಾಳಲ್ ಹರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಹರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿ ಶೀಘ್ರದಳರು ಕುರು ಪಾಂಡವರಳು ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಶೀಘ್ರದಳರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವ ದ್ವಾರಕ ನಗರಕ್ಕೆ ಬರದಿ ನಾಂ ತೆರಳುವ ಇನ್ನು ಪಾಂಡವರೊಡನೆ ಯುದ್ಧವು ಸಂಘಟಿಸಿದಂತೆಯೇ ಸರಿ. ಈ ಚಂದ್ರಕುಲ ಚಕ್ರೇಶ್ವರನ ಛಲ ಮತ್ತು ಬಲವನ್ನ ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ. ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯ ಕೊಡುವುದಂತೂ ಸಾಧ್ಯವಿಲ್ಲದ ಮಾತು. ಅವರೇನಾದರೂ ನನ್ನಂತಹ ಗಂಡು ಗಲಿಗಳೇ ಆಗಿದ್ದಲ್ಲಿ ರಣರಂಗದಲ್ಲಿ ನನ್ನೊಡನೆ ಹೋರಾಡಿ ರಾಜ್ಯವನ್ನು ಪಡೆಯಲಿ, ಇಲ್ಲವೇ ಪುನಃ ಕಾಡಿಗೆ ಹೋಗಲಿ. ಛಲ ತೊಟ್ಟು ಮಾಡುವೆನು ಯುದ್ಧ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಅಖಂಡ ಸಾಮ್ರಾಜ್ಯ. ಇದಾಗದೆ ಛಲವನ್ನು ಬಿಡುವುದಿಲ್ಲ.
ಈ ನೆಲವನ್ನು ಕೊಡುವುದಿಲ್ಲ. ಅಂತೂ ಅರ್ಜುನನಿಗಿಂತಲೂ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿದ್ದಾಯಿತು. ಇನ್ನು ಕೃಷ್ಣನನ್ನು ಸಂಧಿಸಿ ಯಾದವರಾಜರ ಸೈನ್ಯದ ಸಹಾಯವನ್ನೇ ಪಡೆಯುವೆನು. ಒಂದು ವೇಳೆ ಯಾದವರಾಜರ ಸೈನ್ಯದ ಸಹಾಯವೇನಾದರೂ ನನಗೆ ದೊರೆತಿದೆಯಾದರೆ ಆ ಪುಂಡ ಭೀಮಾರ್ಜುನರ ರುಂಡ ಮುಂಡಗಳನ್ನು ಈ ನನ್ನ ಗದಾದಂಡದಿ ಪ್ರಚಂಡ ಕೌರವನ ಎಲ್ಲಿರುವೆ ಮಾಧವನೇ, ನಿನ್ನ ಸಲಹೆ ಪಡೆಯಲೆಂದೇ ನಾನೆಂದು ಬಂದೆ. ಪ್ರಚಂಡ ಕೌರವನ ಎಲ್ಲಿರುವೆ ಮಾಧವನೇ, ನಿನ್ನ ಸಲಹೆ ಪಡೆಯಲೆಂದೇ ನಾನಿಂದು ಬಂದೆ. ಭರತ ಭೂಮಿಯಲ್ಲಿ ಹುಟ್ಟಿ ಕುರು ಸಾಮ್ರಾಜ್ಯವನ್ನು ಕಟ್ಟಿ ಭರತ ಭೂಮಿಯಲ್ಲಿ ಹುಟ್ಟಿ ಕುರು ಸಾಮ್ರಾಜ್ಯವನ್ನು ಕಟ್ಟಿ ಈ ಧರೆಯನ್ನು ಮೆಟ್ಟಿ ಛಲದಿಂದ ಮೆರವ ಛಲದಂಕ ಮಲ್ಲ ಶೋಧಿಸಬಲ್ಲ. ಈ ಧರೆಯನ್ನು ಮೆಟ್ಟಿ ಛಲದಿಂದ ಮೆರವ ಛಲದಂಕ ಮಲ್ಲ ಶೋಧಿಸಬಲ್ಲ. ಪ್ರಚಂಡ ಕೌರವ ಎಲ್ಲಿರುವೆ ಮಾಧವನೇ, ನಿನ್ನ ಸಲಹೆ ಪಡೆಯಲೆಂದೇ ನಾನಿಂದು ಬಂದೆ. ಕುರು ಪಾಂಡವರ ಸಮರ ಈ ಕೌರವನು ಅಮರ. ಕುರು ಪಾಂಡವರ ಸಮರ ಈ ಕೌರವನು ಅಮರ. ಗದ ದಂಡದಲ್ಲಿ ಬಡ ಪಾಂಡವರ ಬಡಿದುಕೊಳ್ಳುವೆ ಛಲದಿ ಮೆರೆಯುವೆ. ಗದ ದಂಡದಲ್ಲಿ ಬಡ ಪಾಂಡವರ ಬಡಿದುಕೊಳ್ಳುವೆ ಛಲದಿ ಮೆರೆಯುವೆ. ಪ್ರಚಂಡ ಕೌರವ ಎಲ್ಲಿರುವೆ ಮಾಧವ, ನಿನ್ನ ಸಲಹೆ ಪಡೆಯಲೆಂದೇ ನಾನಿಂದು ಬಂದೆ. ನಿನ್ನ ಸಲಹೆ ಶಾಪ ಕದನದಲ್ಲೇ ಭೀಮ ಎಲ್ಲ ಪಡಪಾಂಡು ಶೂನ್ಯಗಳಿರ. ನಿನ್ನ ಸಲಹೆ ಶಾಮ ಕದನದಲ್ಲೇ ಭೀಮ ಆ ಪಾತನ ಶಿರವ ತೆಗೆಯಲು ಎನ್ನ ಮಿತ್ರನು ಪಣವ ತೊಟ್ಟನು. ಆ ಪಾತನ ಶಿರವ ತೆಗೆಯಲು ಎನ್ನ ಮಿತ್ರನು ಪಣವ ತೊಟ್ಟನು. ಪ್ರಚಂಡ ಕೌರವ ಎಲ್ಲಿರುವೆ ಮಾಧವ, ಪ್ರಚಂಡ ಕೌರವ ಎಲ್ಲಿರುವೆ ಮಾಧವ, ನಿನ್ನ ಸಲಹೆ ಪಡೆಯಲೆಂದೇ ನಾನಿಂದು ಬಂದೆ. ನಿನ್ನ ಸಲಹೆ ಪಡೆಯಲೆಂದೇ ನಾನಿಂದು ಬಂದೆ. ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ
ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯು ಕೊಡುವ ಮುರಾರಿಯೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯು ಕೊಡುವ ಮುರಾರಿಯೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯು ಕೊಡುವ ಮುರಾರಿಯೇ ಭಕ್ತರ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯು ಕೊಡುವ ಮುರಾರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಕಂಜದಳ್ಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕಂಜದಳ್ಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕಂಜದಳ್ಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಋಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಕೃಷ್ಣ ಶ್ರೀಕೃಷ್ಣ ಪರಮಾತ್ಮರು ಪವಡಿಸುತ್ತಿರೋರು. ಅವರು ಎಚ್ಚರಗೊಳ್ಳುವ ತನಕ ನಾನು ಈ ಪೀಠದಲ್ಲಿ ಕುಳಿತುಕೊಳ್ಳುವೆನು. ಏನಿ ಮಾಧವನ ಭವನದ ಶೃಂಗಾರ ವೈಭವ ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿರುವುದಲ್ಲ, ಈ ಮಾಧವನ ಶಯನಾಗೃಹ ಅಸ್ತಿನಾವತಿಯ ಸಾಮ್ರಾಜ್ಯ ಲಕ್ಷ್ಮಿಯಾದ ನನ್ನ ಅರಮನೆಯ ವೈಭವಕ್ಕಿಂತಲೂ ಈ ಮಾಧವನ ಶಯನಾಗೃಹವು ಅದೆಷ್ಟೊಂದು ಆಭರಣಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿರುವುದು. ಅಬ್ಬಾ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ
ನವಿಲು ಸಾರಂಗ ಪಕ್ಷಿಗಳೇ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇಗೆ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳಿಸುತ್ತಿವೆ. ದೇವಲೋಕಾಧಿಲೋಕವೇ ಮೆರುಗಿದರಗಿಲಿದಂತಿದೆ. ಆಹಾ ದೇವಲೋಕಾಧಿಲೋಕವೇ ಮೆರುಗಿದರಗಿಲಿದಂತಿದೆ. ಎನಿತು ಈ ಕೃಷ್ಣನ ಸರ್ಪದ ಸಿರಿತನ. ಎನಿತು ಈ ಕೃಷ್ಣನ ಸರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಅಬ್ಬಾ ಅದಾವ ಶಿಲ್ಪಿಯ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸಾಲು ಗಂಭಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಅದು ಈ ಮಾಧವನ ಅರಮನೆಯಲ್ಲಿ ರಂಭ, ಊರ್ವಶಿ, ಮೇನಕ, ತಿಲೋತ್ತಮಯರ ಮನ ಮೆಚ್ಚಿಸುವಂತಹ ಕುಸುಮ ಕೋಮಲ ತಲ್ಪದಲ್ಲಿ ಸದಾ ಸಿದ್ಧವಾಗಿ ನಿಂತಿರುವ ಈ ಶಿಲ್ಪಾಕೃತಿಗಳು ಜನ್ನ ಶರೀರವನ್ನೇ ಹೊತ್ತು ಮನಸ್ಸಿನ ಚಿಂತಾಗ್ನಿಯನ್ನೇ ಹರಿಸಿ ಸಕಲ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮರೆಸುತ್ತಿರುವುದಲ್ಲ. ಛಛೇ, ನನಗೆ ಈ ತರಹದ ಭ್ರಾಂತು ಜಗತ್ತಿನ ರಾಜಾದಿರಾಜರಿಗೆಲ್ಲ ಮಿಗಿಲೆನಿಸಿದ ಈ ಚಂದ್ರಕುಲ ಸಾರ್ವಭೌಮರ ಸಿರಿ ಸಂಪದಗಳಿಗೆ ಸರಿದೂಗಬಲ್ಲದೆ ಈ ಮಾಧವನ ಶಯನಾಗೃಹ. ಅದಿರಲಿ, ಇದೇನಿದು? ಶಿಲಾ ಬಾಲಕಿಯರ ಭಾವಭಂಗಿಗಳು. ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವಂತಹ ಈ ಮಾಯಾಂಘನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಅದು ಈ ಮಾಧವನ ಅರಮನೆಯಲ್ಲಿ ಅದಿರಲಿ, ಇದೇನಿದು? ಬಳ್ಳಿಯಂತೆ ಬೆಳಕುವ ಇವಳ ಬೆಳಕು. ಮಿಂಚಿನಂತೆ ಹೊಳೆಯುವ ನಯನಗಳು.
ಸಂಪಿಗೆಯ ಹೂವಿನಂತಹ ನಾಚಿಕ, ಆ ಮಧುಚಂದ್ರನನ್ನೇ ನಾಚಿಸುವಂತಹ ಮಂದಹಾಸ. ಇದನ್ನೊಂದು ಸಾರಿ ಒಂದು ಸಾರಿ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ವಯ್ಯ ಸುಯೋಧನ. ಸ್ವಾಗತ ವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಸುಸ್ವಾಗತ. ವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಫಲ ಫಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಫಲ ಫಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ನಡರಂಗದಿ ಧೀರ ಪ್ರಚಂಡ ಕೌರವಗೆ, ನಡರಂಗದಿ ಧೀರ ಪ್ರಚಂಡ ಕೌರವಗೆ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ವಯ್ಯ ಸುಯೋಧನ, ಸ್ವಾಗತ ವಯ್ಯ ಸುಯೋಧನ. ಸ್ವಾಗತ ಸ್ವಾಗತ ಸುಸ್ವಾಗತ. ಕರದುಳು ಗದೆಯಂ ಪಿಡಿದಿಗ ವೀರ ಶರೀರ ಮಧಿಸಿದ ಹುಲಿಯಾಕಾರ. ಕರದುಳು ಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯಾಕಾರ. ಉರಿಮೀಸೆಯ ದೊರೆ ಈ ಸರದಾರ
ಉರಿಬೀಸಯ್ಯ ದೊರೆ ಸರದಾರ ಉರಿಬೀಸಯ್ಯ ದೊರೆ ಸರದಾರ ಉರಿಬೀಸಯ್ಯ ದೊರೆ ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಬಗೆಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಗುರು ಸಾರ್ವಭೌಮನಿಗೆ ಸ್ವಾಗತ ಸ್ವಾಗತ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಭ್ರಾಂತು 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 ಇವೆಲ್ಲವೂ ಆ ಕಪಟಿ ಕೃಷ್ಣನ ಮಾಯಿ. ಕೃಷ್ಣ ನನ್ನರಮನೆಯ ವೈಭವಕ್ಕಿಂತಲೂ ಈ ಮಾಧವನ ಶಯನಾಗೃಹವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಮಾಯೆ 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 ಕೃಷ್ಣ, ಈ ನಿನ್ನ ಮಾಯಾ ಶಯನಾಗೃಹವನ್ನು ಕಂಡು ಬೆರಗಾಗುವವನಲ್ಲ ಈ ಛಲದಂಕ ಮಲ್ಲ. ಶಸಾಗಾರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗೋಂಧೋರಿ ದೇವಿಯ ಗರ್ಭ ಸಂಜಾತ, ಶತ್ರುವಂಶ ದುರೀಣ, ಹಸ್ತಿನಾವತಿಯ ಮಣಿಮುಕುಟ, ರತ್ನ ಸಿಂಹಾಸನಾಧೀಶ್ವರ, ಈ ಪ್ರಚಂಡ ಕೌರವೇಶ್ವರ, ಈ ಚಂದ್ರಕುಲ ಚಕ್ರೇಶ್ವರನ ವೈಭವದ ಮುಂದೆ ಈ ಮಾಧವನ ಶಯನಗೃಹ ಓ ಸಾರ್ಥಕಿ. ರಾಜ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಪವಡಿಸುತ್ತಿರೋರು. ಅವರು ಎಚ್ಚರೊಳ್ಳ ತನಕ ನೀವು ಈ ಪಿಡದಲ್ಲೇ ಕುಳಿತುಕೊಳ್ಳಿ. ಏನು ವಿಷಯ ವಿಕ್ರಮಗಳಿಂದ ವಿಜೃಂಭಿಸಿ ಮೆರೆಯುತ್ತಿರುವ ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು, ಇನ್ನು ಈ ನಿಮ್ಮ ಕೃಷ್ಣ ನಿದ್ದೆ ಮುಗಿದಿಲ್ಲವೇ ಸಾರ್ಥಕಿ? ಓಹೋ, ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಓಡಾಡಿದ ಆಯಾಸದಲ್ಲಿ ನಿದ್ರಿಸುವಂತಿದೆ. ನಿದ್ರಿಸಲಿ, ಅದಿರಲಿ ಸಾರ್ಥಕಿ. ಏನು ಕುರ್ರಾಜ? ನಿನ್ನಲ್ಲಿ ಒಂದು ಮಾತಿದೆ. ಏನು ಕುರ್ರಾಜ? ಹಿಂದಿನಿಂದ ಭರ್ಗರವ ಕಾಡ್ಗಿಚ್ಚಿನಂತೆ ಗುರುಪಾಂಡವರ ಸಂಗ್ರಾಮ, ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಅಭಿಮತ? ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ. ಶ್ರೀಕೃಷ್ಣ ಪರಮಾತ್ಮರು ಯಾರ ಪಕ್ಷವನ್ನು ವಹಿಸರು, ನಾನು ಅದೇ ಪಕ್ಷವನ್ನು ವಹಿಸುವೆನು. ಹೇ, ಚಮತ್ಕಾರವಾದ ಉತ್ತರ ಸಾರ್ಥಕಿ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿಯನ್ನೇ ಸೃಷ್ಟಿಸಬಲ್ಲ ಶಕ್ತಿ ಸಾಮರ್ಥ್ಯಗಳಿಂದ ಒಡಗೂಡಿದ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವಾಕ್ಷೋಹಿಣಿ ಸೈನ್ಯ ನನ್ನ ಪಕ್ಷವನ್ನು ಸೇರಿದಂತೆಯೇ ಸರಿ.
ಮಾಧವ ಇವನೆಂತಹ ನಿಶ್ಚಿಂತ ಪುರುಷನಯ್ಯ. ದ್ವಾರಕಾ ನಗರದ ಕೋಶಾಧಿಕಾರಗಳನ್ನೆಲ್ಲ ತನ್ನಣ್ಣನಾದ ಬಲಭದ್ರನಿಗೆ ವಹಿಸಿ ತಾನು ಮಾತ್ರ ಹಂಸತೂಲಿಕ ತಲ್ಪದ ಮೇಲೆ ಸುಖವಾಗಿ ನಿದ್ರಿಸುತ್ತಿರುವನು. ನಿದ್ರಿಸಲಿ. ಈತನು ಎಚ್ಚರಗೊಳ್ಳುವ ತನಕ ಇಲ್ಲಿಯೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ರಾಜಾದಿರಾಜ ಮಾರ್ತಾಂಡ ತೇಜ ಭೂಮಂಡಲದೋಳ ಕಂಡ ಕೀರ್ತಿ ಪ್ರಚಂಡ ಛಲದಂಕ ಮಲ್ಲ ಚಕ್ರೇಶ್ವರನಾದ ನಾನು ಈ ಗೋಪಾಲನ ಪಾದತಳದಲ್ಲಿ ಅಸಂಭವ ಅಪಮಾನ ನನಗೆ ಯೋಗ್ಯವಾದ ಪೀಠ. ಶ್ರೀವಾಸುದೇವ ಸಮಸ್ತ ಜಗದಾನಂದ ದೇವಕೀ ಸುತ ಘನ ಮಹಿಮಾ ಕೃಷ್ಣ ಸದಾ ನಿನ್ನ ಅಭಯ ನಿರಂತರ ಪೊರೆದಯದಿ ಶ್ರೀ ವಾಸುದೇವ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ನಿರಂತರ ಪೊರೆದಯದಿ ಶ್ರೀ ವಾಸುದೇವ ಸದಾ ನಿನ್ನ ಅಭಯ ದಿನ ಬಂದು ನಿಗಮ ಗಮತೆಂದು ದಿನ ಬಂದು ನಿಗಮ ಗಮತೆಂದು ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಲಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ದಿವಾತ್ಮಕ ಜಗದ ವ್ಯಾಪಕ ಜಗದ ದಿವಾತ್ಮಕ ಜಗದ ವ್ಯಾಪಕ ಜಗದ ದಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯ
ಸದಾ ನಿನ್ನ ಅಭಯ ನಿರಂತರ ಕೋರೆ ದಯದಿ ಶ್ರೀ ವಾಸುದೇವ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ಸದಾ ಅಭಯ. ಸಾರ್ಥಕಿ, ಎಲ್ಲೇನು ಪ್ರಾಣಸಕನು? ಇನ್ನೆಲ್ಲಿಯೇ ಪಾರ್ಥ ನಿನ್ನ ಪ್ರಾಣಸಕನು? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾರ್ಥಕಿ? ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ, ನೀನೇ ಪಕ್ಕಕ್ಕೆ ತಿರುಗಿ ನೋಡು. ಓಹೋ, ಅಣ್ಣನ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿ ದುಷ್ಫಲದಿಂದ ನಿನಗಿಂತ ಮೊದಲೇ ದುರ್ಯೋಧನನು ದ್ವಾರಕೆ ಬಂದಿರು. ಇನ್ನೆಂತ ವಿಳಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳು ಮರುಗುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನನಗೆ ಆನಂದದ ವಿಷಯವೇ ಸರಿ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನ ಸಲುವಾಗಿ ವನವಾಸಕ್ಕೆ ತೆರಳು. ಏನು ಪಾರ್ಥ? ವಿಜಯ ವಿಕ್ರಮಗಳಿಂದ ವಿಜೃಂಭಿಸಿ ಮೆರೆಯುತ್ತಿರುವ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಬಳಿಕವೇ ನಾನು ಹೊರಟಿ. ಆದರೆ ನನ್ನ ಸುದೈವ ಫಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆ. ದೇವ ಮಂದಿರಕ್ಕೂ ಗುರು ಸನ್ನಿಧಿಗೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವಾನುರೂಪದ ಫಲವು ಅವರಿಗೆ ಲಭಿಸುವುದು. ಹಾಗೆಂದು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ? ಹಲವು ಮಂದಿ ರಾಜರುಗಳ ಸಹಕಾರ ನಮಗೆ ದೊರಕುವುದು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ನಾನು ದ್ವಾರಕೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾತ್ರದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆ. ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಂತೆಯೇ ಸರಿ. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಪಾಂಡವರ ದಮನೆಗಳಲ್ಲಿ ಒಂದೇ ಅಂಶದ ಪವಿತ್ರ ರಕ್ತವು ಹರಿಯುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಕೂಡ ಮರೆಯಬೇಡ. ನಾನು ಮರೆತಿಲ್ಲ. ಏ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನು ಸೇರಿದೆ. ಶಬರಿಗ ಭಯವನಿಟ್ಟ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಕೇಳು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರ ಕೇಳ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಬಂಧನ, ನಿಗಿಸು ಲೋಕದ ಬಂಧನ. ಏ ಜನಾರ್ದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಬಂಧನ. ಯುಗ ಯುಗದ ಪರ್ಯಂತ್ಯವು ನೀನು, ನಗು ನಗುತ್ತಲೇ ನೀ ಜಗವ ಬೆಳಗಿದೆ.
ಹೊಗೆಗಳ ನೆಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗಿ ಹೊಗೆಗಳ ನೆಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗಿ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಯುಗ ಯುಗದ ಪರ್ಯಂತವು ನೀನು ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ನೀ ಜಗವ ಬೆಳಗಿದೆ ಭೂಮುನಿ ದರ್ಪದ ಅಕ್ಷಿಯಾರಿಸಿ ಮೋಚವ ನೀಡಿದ ತಂದೆ ಜನಾರ್ದನ ಬಹುಮುನಿ ದರ್ಪದ ಅಕ್ಷಿಯಾರಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತೋರಿದದಿ ಬಂದು ಕಾಯ್ದ ನೀ ತಂದು ಇಂದು ಮೌನವೇ ಜನಾರ್ದನ ತೋರಿದದಿ ಬಂದು ಕಾಯ್ದ ನೀ ತಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರವದನ ಏಳು ಜನಾರ್ದನ ಯಾರು ಧನಂಜಯ ಪರಮಾತ್ಮ ಯಾವಾಗ ಬಂದೆ ಎಲ್ಲರೂ ಕುಶಲವೇ ಚೇಚಿ ಈ ಚರಣದಡಿಯಲ್ಲೇಕೆ ಕುಳಿತೆ ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ ಪರಮಾತ್ಮ ತಮ್ಮ ಚರಣ ಸಾನ್ನಿಧ್ಯವೇ ಸ್ಥಾನ ಅದೇ ನನಗೆ ಮಹಾಪ್ರಸಾದ ವಾಸುದೇವ ಯಾರು ನಾನು ಕುರುಚಕ್ರೇಶ್ವರ ಕುರುರಾಜ ಯಾವಾಗ ಬಂದಿರಿ ಬಂದವರು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ ಚಕ್ರವರ್ತಿಯಾದ ನೀನು ನನ್ನ ಈ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ ರಮಣ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ನನ್ನನ್ನು ಗಮನಿಸದ ನೀನು
ಈ ನಿನ್ನ ಪ್ರಾಣಮಿತ್ರನಾದ ಅರ್ಜುನನು ಬಂದಾಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಆಹಾ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನು ಇಲ್ಲವಲ್ಲ ಭಾವ, ನೀನು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಹಾಗೊಂದು ವೇಳೆ ನೋಡಿದ್ದರೆ ಸ್ವತಃ ನಾನೇ ಬಂದು ನಿಮ್ಮನ್ನು ಸ್ವಾಗತಿಸಿದ್ದೇನಲ್ಲ ಭಾವ. ಹಾ, ಅದು ಆಗಿರಲಿ. ಅಣ್ಣ ತಮ್ಮಂದಿರಾದ ನೀವುಗಳು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ ಭಾವ, ಭೋರ್ಗರವ ಕಾಡ್ಗಿಚ್ಚಿನಂತೆ ಕೃಪೋದ್ಭವರ ಸಂಗ್ರಾಮ. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದೆನು. ಅರ್ಜುನ, ಪರಮಾತ್ಮ, ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಕೇಳಿದನು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಭಾವ, ಕೃಷ್ಣ ಏನು ಹೇಳಿದೆ? ಯುದ್ಧವೇ ಯುದ್ಧ. ಇದು ಎಂತ ಘೋರ ಅಪರಾಧವಿದು ಕೌರವೇಶ್ವರ. ರಾಜಗದ್ದುಗೆಯ ಮಹದಾಸಗಿಂದ ಯುದ್ಧದ ಕಮಲೇರಿ. ಭಾವ, ಕೃಷ್ಣ ಪರಮಾತ್ಮ, ರಾಜಗದ್ದುಗೆಯ ಮಹದಾಸಗಿಂದ ಯುದ್ಧದ ಕಮಲೇರಿ. ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿದೆಯ. ಮತ್ತೆ ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯವಂ ಕಿತ್ತೆಗೆದು ರಕ್ತದ ಮಡುವಿನ ಹುಡುಕಾಡ ತೊಡಗುವರು ತಮ್ಮ ಪತಿಪುತ್ರರ ಶವಗಳ. ರಕ್ತದ ಮಡುವಿನ ಹುಡುಕಾಡ ತೊಡಗುವರು ತಮ್ಮ ಪತಿಪುತ್ರರ ಶವಗಳ. ಭಾವ, ಕೃಷ್ಣ ಅರ್ಜುನ, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಣಿ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಣಿ ಈ ನೆಲವು. ಯಾರಲ್ಲಿ ಸ್ಥಿರವಾಗಿ ಕುಳಿತಿಕೊಂಡು ಗಮನಿಸಿದೊಡೆ ಸಮಾಧಾನ ಕಾಂಬುದು. ಗಮನಿಸಿದೊಡೆ ಸಮಾಧಾನ ಕಾಂಬುದು. ಕರುಣಿ ನಾರಿಯ ಕಳುವರಿಸಿಗಳು. ಧರಣಿ ನಾರಿಯ ಋಣುವರಿಸಿಗಳು. ಯಾರೊಡನೆ ಸಮಾಗಮ ಬಯಸಿಗಳು. ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸೋ. ಗುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ. ನನಗೆ ಕೃಷ್ಣ, ನನಗೆ ಗುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ.
ಅನುಜರಿಗನ್ಯಾಯ ಕೈವುದು ತರವೇ ಅನುಜರಿಗನ್ಯಾಯ ಕೈವುದು ತರವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾನು ಮುಂದಿನ ಸಂತತಿಗಾದರ್ಶನಾನು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿ ನೆಲವು ಯಾರಲ್ಲಿ ಕುಳಿತುಕೊಂಡು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ಗುಣವರಿಸಿಗಳು ಅರ್ಜುನ ಧರಣಿ ನಾರಿಯ ಗುಣವರಿಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸು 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 ಆದ್ದರಿಂದ ದಾಯಾದಿಗಳಾದ ನೀವುಗಳು ಮಣ್ಣಿನ ಮೇಲಿನ ಮೋಹದಿಂದ ಒಡೆದಾಡಿ ಮಡಿಯುವುದು ಬೇಡ ಹಾಗೆಂದು ನನ್ನ ಮಾತನ್ನು ನಿರಾಕರಿಸಬೇಡ ಭಾವ. ಮಾಧವ, ಭಾವ, ಮುಕುಂದ, ಗೌರವೇಶ್ವರ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗುಂಟು. ಈ ಉಪದೇಶಗಳನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸುವೆಯಾ? ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮ ಅಣ್ಣನಾಥನ ಮಾತುಗಳನ್ನು? ಕೇಳಿದನು ಪರಮಾತ್ಮ. ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿತ್ತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಬೇಕು ಪರಮಾತ್ಮ. ನೀನು ನಮ್ಮಿಬ್ಬರಿಗೂ ಸರಿಸಮಾನವಾದ ಬಂಧು, ಮೇಲಾಗಿ ವೀರನು, ನ್ಯಾಯ ಗುಣಶೀಲನು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ಆದ್ದರಿಂದ ಭಾವ, ಮೊದಲೇ ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸು ಭಾವ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲೂ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇದ್ದರೂ ಇರಬಹುದು. ತನಗೆ ಬೇಕಾದರೂ ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಕೃಷ್ಣ, ಈಗ ಸಾಕು ಮಾಡು ಈ ನಿನ್ನ ಕಪಟ ವಂಚನೆ. ಈಗ ಕೇಳಿ, ನಿಮ್ಮೀರುವರೆಗೂ ಸಹಾಯ ಮಾಡುವೆನು. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯದ ನಿರಸ್ತ್ರನು, ಯುದ್ಧಯುಮಕನು, ನಿರಾಯುಧನಾದ ನಾನೇ ಮತ್ತೊಂದು ಕಡೆ. ಭಾವ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ದುಕುಲ ಚೌಡಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೇ ಆದ ಈ ಕೃಷ್ಣನಿಂದ ನನಗಾಗುವ ಪ್ರಯೋಜನವಾದ
ಆ ಕೃಷ್ಣ, ಭಾವ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿತು. ಗುರುದೇವ ಬಲಭದ್ರ ಸಹಿತ ಯೋಧವಾಕ್ಷೋಹಿಣಿ ಸೈನ್ಯ ನನ್ನ ಪಕ್ಷಕ್ಕೆ ಬರಲಿ. ಭಲೆ ಭಲೆ ಭಾವ, ನಿನ್ನ ಪರಾಕ್ರಮಕ್ಕೆ ತಗ್ಗದ್ದನ್ನೇ ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡು. ಮಾಧವ, ಭಲೆ ಭಾವ. ಸೈನ್ಯಕ್ಕೆ ಆಜ್ಞೆ ಮಾಡು. ಫಲ ಫಲ ಕಪಟ ನಾಟಕ ಸೂತ್ರಧಾರಿ ಫಲ. ಕಣ್ಸನ್ನೆಯಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸ ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಅಂತ ಅಪರಾಧವನ್ನು ನನ್ನದೇನು ಕಂಡೆ ಭಾವ? ಅಪರಾಧ ಪಡಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಪರಮೇಶ್ವರ, ಪಡಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ ಶತ್ರುದೋಹದ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮಾಧವ ಭಾವ ಗೌರವೇಶ್ವರ, ಮೃತ್ಯು ತಾಂಡವ ಪ್ರಚಂಡ ಪ್ರಳಯ ಸಿಂಹನಾಥ ಧರಣಿ ಸಾಹಸ ಚತುರ ಈ ಗೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣಧೋ ಆಯುಧವಂ ಧರಿಸದಿರ ಕೃಷ್ಣ ಭಾವ ರಣಧೋ ಆಯುಧವಂ ಧರಿಸದಿರೇ ಪಾಂಡವರನು ಅಧಿಂತು ಪಾಲಿಪೆಯೋ ಓಡುವೆನು ನಿನ್ನ ಪಂಥ. ಕೃಷ್ಣ ಭಾವ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ ನೀನು ಕಪಟಿ ವಂಚಕ ಬಹುಪಕ್ಷಪಾತ. ಪಾಂಡವರೆಂದರೆ ನಿನಗೆ ಬಲುಮತಿಯಲ್ಲವೇ? ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನಾವುಗಳು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ ಮುಕುಂದ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಒಂದು ವಿಚಾರ. ಅದೇನದು ಭಾವ? ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು
ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೋ ಸೋಕೆ. ಭಾವ, ಹಾಡಿದ ಮಾತನ್ನು ಮಾಡಿದ ವಚನವನ್ನು ಎಂದಿಗಾದರೂ ಮರೆಯುವುದುಂಟಿ? ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರಿಂದಲಿರುತ್ತೇನೆ ಭಾವ. ಕೃಷ್ಣ, ಭಾವ, ಈ ನಿನ್ನ ಒಳಸಂಚು ಫಲಿಸಿತೆಂದು ಈಗ ಬೇಡ, ಮತ್ತೆ ಸಂಧಿಸೋಣ ರಣಾಂಗಣದಲ್ಲಿ. ಆಗ ತೋರುವೆಯಂತೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಫಲ ಬಲದ ಅದು ಮುಂದೆ ತಾನೆ ತಿಳಿದು ನಡೆ ದುರ್ಯೋಧನ. ಚತುರತೆಯನ್ನ. ನಡೆ ದುರ್ಯೋಧನ, ನಾನಿನ್ನು ಬರುತ್ತೇನೆ. ಅಚ್ಚರಿಯಿಂದ ಉಚ್ಚರಿಸುತ್ತಿದ್ದೇನೆ. ನಡೆ ಭಾವ. ಎಚ್ಚರ.